ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ, ಅದು ಸಂಪೂರ್ಣ ಉಚಿತವಾಗಿ. ಮುಗಿದೋಯ್ತು, ಎಲ್ಲ ಮುಗಿದೋಯ್ತು. ಕಷ್ಟನೂ ಮುಗ್ದೋಗುತ್ತೆ ಶಿವಪ್ರಸಾದ್ ಸರ್. ಬಂದ್ಯ ಭಗವಂತ, ಎಷ್ಟು ಸುಲಭವಾಗಿ ಹೇಳ್ತಾ ಇದೆ ನೋಡು, ಕಷ್ಟಗಳು ಮುಗಿದೋಗುತ್ತೆ ಅಂತ. ಆದ್ರೆ ನನಗೆ ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾನೆ ಇದೆ. ಈ ಕಷ್ಟ ಬರೋ ಹಾಗೆ ಮಾಡ್ಕೊಂಡಿದ್ದು ಯಾರು ಶಿವಪ್ರಸಾದ್ ಸರ್? ನೀನೇ ಅಲ್ವಾ? ಓ, ನಾನೇ ನಾನೇ ಮಾಡ್ಕೊಂಡಿದ್ದು. ಆದ್ರೆ ಅದಕ್ಕೆ ಕಾರಣ ಯಾರು? ನೀನು. ನನಗೆ ಬಡತನ ಕೊಟ್ಟಿದ್ದ್ಯಾರು? ನೀನು. ನನ್ನ ಹೆಂಡತಿಗೆ ಒಡವೆಗಳ ಮೇಲೆ ಆಸೆ ಹುಟ್ಟಿಸಿದ್ದ್ಯಾರು? ನೀನು. ಒಡವೆ ಮಾಡಿಸ್ಕೊಡ್ಲಿಲ್ಲ ಅಂದ್ರೆ ಅವಳಿಗೆ ನನ್ನ ಮೇಲೆ ಇರೋ ಪ್ರೀತಿ ಕಮ್ಮಿ ಆಗುತ್ತೆ ಅನ್ನೋ ಭಯ ಹುಟ್ಟಿಸಿದ್ದ್ಯಾರು? ನೀನು. ಎಲ್ಲದಕ್ಕೂ ಕಾರಣ ನೀನು. ಆದ್ರೆ ಕಷ್ಟ ಬರೋ ಹಾಗೆ ಮಾಡ್ಕೊಂಡಿದ್ ಮಾತ್ರ ನಾನು ಅಲ್ವಾ? ಹಣದಿಂದ ನಿನ್ ಸ್ಥಿತಿನ ಅಳಿಬೇಕು ಅಂತ ಅನ್ಕೊಂಡಿದ್ಯಾರು? ನೀನು ಶಿವಪ್ರಸಾದ್. ಬಡತನ ಇಲ್ಲ ಅಂದ ಮಾತ್ರಕ್ಕೆ ಯಾವ ಸಮಸ್ಯೆನೂ ಬರೋದಿಲ್ಲ ಅಂತ ಅನ್ಕೊಂಡಿದ್ಯಾರು? ನೀನು. ಒಡವೆ ಕೊಡ್ಸಿದ್ರೆ ಹೆಂಡತಿ ಪ್ರೀತಿಸ್ತಾಳೆ ಅಂತ ಅನ್ಕೊಂಡಿದ್ಯಾರು? ನೀನು. ಎಲ್ಲಾನು ನೀನೇ ಅನ್ಕೊಂಡು ಈಗ ನನ್ನನ್ನ ದೂಷಿಸ್ತಾ ಇರೋದು ಯಾರು? ನೀನು ಶಿವಪ್ರಸಾದ್. ಭಗವಂತ, ನಿನ್ನ ಹತ್ರ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಇರುತ್ತೆ, ಆದ್ರೆ ನಮ್ಗೆ ಬರೀ ಪ್ರಶ್ನೆಗಳು ಮಾತ್ರ ಇರುತ್ತೆ. ಏನು ಮಾಡಕ್ ಹೋಗಿ ಏನು ಆಯ್ತು ಅನ್ನೋ ಪರಿಸ್ಥಿತಿಯಲ್ಲಿ ಇದ್ದೀನಿ ಈಗ. ನಾನು ಏನ್ ಮಾಡ್ಲಿ? ಸತ್ಯ ಹೇಳಿ ವಾಸ್ತವನ್ನ ಅರ್ಥ ಮಾಡಿಸ್ಬೇಕು. ಯಾರು ಸುಳ್ಳಿಗೆ ಚಿನ್ನದ ಬಳೆ ತೊಡಿಸಿ ಸತ್ಯನ ಕತ್ಲಲ್ಲಿ ಇರ್ಸಿರ್ತಾರೋ ಅವ್ರು ಬೆಳಕಲ್ಲಿದ್ರು ಕತ್ಲೆಯಲ್ಲೇ ಮುಳುಗೋಗಿರ್ತಾರೆ. ಸಾವಿರ ಸುಳ್ಳು ಹೇಳಿ ನಂಬಿಸೋದಕ್ಕಿಂತ ಒಂದು ಸತ್ಯ ಹೇಳಿ ಕ್ಷಮೆ ಕೇಳೋದು ಉತ್ತಮರ ಲಕ್ಷಣ ಶಿವಪ್ರಸಾದ್. ಈ ಜಗತ್ತಲ್ಲಿ ಸುಲಭವಾಗಿ ಮಾರಾಟ ಆಗೋದು ಸುಳ್ಳು, ಸತ್ಯ ಮನಸ್ಸೆಂಬ ಗೋದಾಮಿನಲ್ಲಿ ಶಾಶ್ವತವಾಗಿ ಹಾಳಾಗದೆ ಉಳ್ಕೊಂಡಿರುತ್ತೆ. ಸತ್ಯನ ಖರೀದಿ ಮಾಡೋಕೆ ಎಲ್ಲರೂ ಧೈರ್ಯ ಮಾಡಲ್ಲ ಶಿವಪ್ರಸಾದ್. ನನ್ನ ಸ್ನೇಹಿತ, ಗುಣವಂತ, ಹೃದಯವಂತ, ಸತ್ಯನ ಹೇಳುವಂತ, ಧೈರ್ಯವಂತ ಅಂತ. ನೀನು ಹೀಗೆ ಹೇಳ್ತೀಯ ಅಂತ ನನಗೆ ಗೊತ್ತಿತ್ತು. ಅದಕ್ಕೆ ಅದಕ್ಕೇನು ವ್ಯವಸ್ಥೆ ಬೇಕೋ ಮಾಡಿ ಬಂದಿದ್ದೀನಿ. ಈಗಷ್ಟೇ ನನ್ನ ಸ್ನೇಹಿತ ಸತ್ಯನ ಹೇಳುವಂತ ಧೈರ್ಯವಂತ ಅಂತ ಹೇಳಿದೆ. ಆದ್ರೆ ನೀನು? ನಾನು? ನಾನೇನು? Z5 ಆಪ್ ಡೌನ್ಲೋಡ್ ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.